ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಚಿತ್ರಾಸ್ ಕಿಚನಿಂದ. ಇದು ನಿಟ್ಟಿಂಗ್ ಕ್ರೋಶೆ ಹುಕ್ ಸೆಟ್ಟು. ಇದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ಇವತ್ತು. ಇದನ್ನು ತರಿಸಿದ್ದೆ, ನಾನು ಅಮೆಝಾನಿಂದ ತರಿಸಿದ್ದೆ. ಇದು ಚೆನ್ನಾಗಿದೆ. ಈ 8 ಹುಕ್ಕು ಕೊಟ್ಟಿದ್ದಾರೆ. ಇದು ನಿಡಲ್ನ 8 ನಿಡಲ್ ಇದೆ. ಇದು ಬಿಗ್ ನಿಡಲ್ಲು. ಇದಕ್ಕೆ ಸಿಲಿಕಾನ್ ಗ್ರಿಪ್ ಇದೆ. ಸಿಲಿಕಾನ್ ಅಲ್ಲ, ಮೋಸ್ಟ್ಲಿ ರಬ್ಬರ್ ಇರಬೇಕು. ಸಿಲಿಕಾನ್ ಆದರೆ ಇನ್ನೂ ಸ್ಮೂತ್ ಬರುತ್ತೆ. ಇದು ಸ್ವಲ್ಪ ರಫ್ ಇದೆ. ಇದು ಗ್ರಿಪ್ ಚೆನ್ನಾಗಿದೆ ಮತ್ತು ಮುಂದೆ ಅಲ್ಯೂಮಿನಿಯಂ ಇದೆ. ಹೀಗಾಗಿ ಫಾಸ್ಟಾಗಿ ನಾವು ನಿಟ್ಟಿಂಗ್ ಮಾಡ್ಬೋದು, ಕ್ರೋಶೆ ಮಾಡ್ಬೋದು. ಇದು ಕ್ರೋಶೆಗೂ ಆಗುತ್ತೆ ಮತ್ತು ನಿಟ್ಟಿಂಗಿಗೂ ಆಗುತ್ತೆ ಈ ಬಾಕ್ಸು. ಇವಾಗ ಏನೇನು ಕೊಟ್ಟಿದ್ದಾನೆ ನೋಡೋಣ. 8 ದೊಡ್ಡ ಹುಕ್ ಇದೆ, ನಿಡಲ್ ಇದೆ 8 ಮತ್ತು 8 ಸಣ್ಣ ನಿಡಲ್ ಇದೆ. ಜೊತೆಗೆ ಇದರಲ್ಲಿ ಒಂದು ಕಟ್ಟರ್ ಕೊಟ್ಟಿದ್ದಾನೆ. ಇದು ಕಟ್ ಮಾಡಲಿಕ್ಕೆ, ಥ್ರೆಡ್ಡು ಅದೆಲ್ಲ ಕಟ್ ಮಾಡಲಿಕ್ಕೆ ಅದಕ್ಕೊಂದು ಕ್ಯಾಪ್ ಇದೆ. ಇದು ಒಂದು ಕಟ್ಟರ್ ಇದೆ ಮತ್ತು ಒಂದು ಟೇಪು, ಮೆಷರಿಂಗ್ ಟೇಪ್ ಇದೆ. ಇದು ಅಳತೆ ಮಾಡಲಿಕ್ಕೆ ಬೇಕಲ್ವ. ಮತ್ತು ಒಂದು ಟ್ವಿಸ್ಟ್ ನೀಡಲ್ದು 3 ಪೀಸ್ ಕೊಟ್ಟಿದ್ದಾನೆ. ಇದು ನಾವು ನಿಟ್ಟಿಂಗಲ್ಲಿ ಯೂಸ್ ಆಗುತ್ತೆ. ಇದು ಕ್ರೋಶೆನಲ್ಲಿ ಅಷ್ಟು ಯೂಸ್ ಆಗೋದಿಲ್ಲ, ಟನಿಷಿಯನ್ ನೀಟಿಂಗಿಗೆ ಯೂಸ್ ಆಗುತ್ತೆ. ಮತ್ತು ಇದು ಮಾಮೂಲಿ ನಮ್ಮ ಕ್ರೋಶೆ ನಾವು ಸ್ಯಾರಿಗೆ ಕುಚ್ಚು ಕಟ್ಲಿಕ್ಕೆ ಕ್ರೋಶೆ ಹಾಕ್ತೀವಲ್ಲ, ಅಷ್ಟು ಸ್ಮಾಲ್ ನೀಡಲ್ಸ್ ಇದು. ಎಲ್ಲ ನಂಬರ್ಸ್ದು 8 ನಂಬರ್ಸ್ ಇದೆ. 8 ನಂಬರ್ಸ್ದು ಬ್ಲೂ ಕ್ರೋಶೆ ನೀಡಲ್ಸ್ ಇದೆ. ಇದು ಸ್ಯಾರಿಗೆ ಕುಚ್ಚು ಕಟ್ಲಿಕ್ಕೆ ಯೂಸ್ ಆಗುತ್ತೆ. ಮತ್ತು ಇದು ಪಾರ್ಟಿಷನ್ ಮಾಡಲಿಕ್ಕೆ ಒಳಗಡೆ ಸ್ಮಾಲ್ ಪೀಸ್ ಕೊಟ್ಟಿದ್ದಾರೆ. ಇದು ಸೀಯಿಂಗ್ ನೀಡಲ್ಲು. ನಾವು ಕ್ರೋಶೆ ನಾವು ಯಾರ್ನಲ್ಲಿ ಅಥವಾ ಉಲ್ಲನಲ್ಲಿ ನಾವು ನಿಟ್ಟಿಂಗ್ ಆದಮೇಲೆ ಜಾಯಿಂಟ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಲ್ಲ, ಅದು ಇದನ್ನು ಕೊಟ್ಟಿದ್ದಾರೆ, ಸೂಜಿ ಜಾಯಿಂಟ್ ಮಾಡಲಿಕ್ಕೆ. ಇದು ರಿಂಗ್ ಟೈಪು ಸ್ಟಿಚ್ ಮಾರ್ಕರು 8 ಪೀಸ್ ಇದೆ. 8 ಪೀಸ್ ಇದೆ ಸ್ಟಿಚಿಂಗ್ ಮಾರ್ಕರ್. ಇದು ರೌಂಡ್ ಸ್ಟಿಚಿಂಗ್ ಮಾರ್ಕರು. ಮತ್ತು ಸೇಫ್ಟಿ ಪಿನ್ ಟೈಪು ಒಂದು ಸ್ಮಾಲ್ ಸ್ಟಿಚಿಂಗ್ ಮಾರ್ಕರ್ ಕೂಡ ಕೊಟ್ಟಿದ್ದಾರೆ. ಅದು ಕೂಡ ಒಂದು 8 ಪೀಸ್ ಇದೆ. ಇದು ಯೂಸ್ ಆಗುತ್ತೆ ನಾವು ಕ್ರೋಶೆ ಮಾಡುವಾಗ, ಟಾಪ್ಗಳು ಮಾಡುವಾಗ ನಮಗೆ ಮಾರ್ಕ್ ಮಾಡಲಿಕ್ಕೆ ಈ ಥರದ್ದು. ಇದು ಹಾರ್ಡ್ ಇದೆ ಸ್ವಲ್ಪ. ಈ ಸೇಫ್ಟಿ ಪಿನ್ ಟೈಪ್ ಇರೋ ಸ್ಟಿಚ್ ಮಾರ್ಕರ್ ಹಾರ್ಡ್ ಇದೆ. ಅದು ರಿಂಗ್ ಮಾರ್ಕರು ಸ್ವಲ್ಪ ಸ್ಮೂತ್ ಇದೆ. ಇದು ಕ್ಯಾಪು, ಇದು ಸ್ಮಾಲ್, ಇದು ಬ್ಲೂ ನೀಡಲ್ಗೆ ಕ್ಯಾಪು. ಆ್ಯಕ್ಚುಲಿ ಇದಕ್ಕಾಗಲ್ಲ, ಇದು ಚಿಕ್ಕದಿದೆ. ಆ ನೀಡಲ್ಸ್ ದೊಡ್ಡದಿದೆ, ಈ ನೀಡಲ್ಸ್ ದೊಡ್ಡದಿದೆ, ದೊಡ್ಡ ನೀಡಲ್ಸ್ ಇದು ಚಿಕ್ಕದು ಬ್ಲೂ ನೀಡಲ್ಸ್ ಇದೆಯಲ್ಲ, ಕ್ರೋಶೆ ಮಾಡೋದು, ಸಾರಿ ಕುಚ್ಚುಗೆ ಕ್ರೋಶೆ ಮಾಡೋದು. ಅಂದರೆ ಸ್ಮಾಲ್ ಥ್ರೆಡ್ಡಲ್ಲಿ ನಾವು ಕ್ರೋಶೆ ಮಾಡುವಾಗ ಯೂಸ್ ಆಗುತ್ತೆ. ನೀಡಲ್ ಹಾಳಾಗಬಾರ್ದು ಅಂತ ಕ್ಯಾಪ್ ಕೊಟ್ಟಿದ್ದಾರೆ. ಒಂದು 4 ಕ್ಯಾಪ್ ಇದೆ. ಕೆಳಗಡೆ ಬಿದ್ದರೆ ಮಾಡಿದ್ರೆ ಅದರ ಶಾರ್ಪ್ನೆಸ್ ಹೋಗ್ಬಿಡುತ್ತೆ ಅಂತ ಕ್ಯಾಪ್ ಕೊಟ್ಟಿದ್ದಾನೆ 4. ಇದು ಕೌಂಟರು. ನಿಟ್ಟಿಂಗ್ ಮಾಡೋರು ಹಿಂದೆ ರೋ ನಾವು ಎಷ್ಟು ರೋ ಹಾಕಿದ್ದೀವಿ ಅಂತ ರೋ ಕೌಂಟ್ ಮಾಡಲಿಕ್ಕೆ ಇದು ಒಂದು ದೊಡ್ಡ ರೋ ಕೌಂಟರ್ ಇದೆ, ಒಂದು ಚಿಕ್ಕದಿದೆ. 2 ಟೈಪ್ ಕೊಟ್ಟಿದ್ದಾನೆ. ಇದು ನಮಗೆ ಕ್ರೋಶೆನಲ್ಲಿ ಅಷ್ಟು ಮಾರ್ಕ್ ಮಾಡಿ ಇಟ್ಕೋಬೋದು, ಬಟ್ ನಿಟ್ಟಿಂಗಲ್ಲಿ ಹಿಂದೆ ನಿಡಲ್ಗೆ ಹಾಕೋಬೋದು ಇದನ್ನು. ಅದಕ್ಕೆ ಆ ಥರ ಹೋಲ್ ಕೊಟ್ಟಿದ್ದಾನೆ. ಅದನ್ನು ಹಾಕೊಳ್ಳೋದು ನಿಟ್ಟಿಂಗ್ ಮಾಡೋರಿಗೆ ಗೊತ್ತಿರುತ್ತೆ ಇದು. ಮತ್ತು ಇದು ತಿಂಬ ಕೊಟ್ಟಿದ್ದಾನೆ. ಇದು ಕೈಗೆ ಏನೋ ಚುಚ್ಚಬಾರ್ದು ಅಂತ ನಾವು ಪ್ರೆಸ್ ಮಾಡುವಾಗ, ಕ್ರೋಶೆ ಮಾಡುವಾಗ ನಾವು ಕೈಯಿಂದ ಪ್ರೆಸ್ ಮಾಡ್ತೀವಿ, ಆವಾಗ ಇದು ಯೂಸ್ ಆಗುತ್ತೆ. ತಿಂಬ ಅಂತ ಹೇಳ್ತಾರೆ. ಅಷ್ಟೇ. ಇಷ್ಟು ಪೀಸ್ 52 ಪೀಸ್ ಇದೆ. ಇದು 629 ಸಮಥಿಂಗ್ ಇರಬೇಕು. ಅಮೆಝಾನಲ್ಲಿದೆ. ನೀಟಿಂಗ್ ಕ್ರೋಶೆ ಹುಕ್ ಸೆಟ್ ಅಂತ ಸಿಗುತ್ತೆ. ಚೆನ್ನಾಗಿದೆ. ನನಗೆ ಈ ಬಿಗ್ ನೀಡಲ್ಸ್ ತುಂಬ ಇಷ್ಟ ಆಯಿತು. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಅದರ ಮೇಲೆ ನಂಬರ್ಸ್ ಕೂಡ ಬರೆದಿದ್ದಾರೆ, ಕಾಣೋದಿಲ್ಲ ಅದು, ಅದರಲ್ಲೇ ಪ್ರೆಸ್ ಆಗಿದೆ. ತುಂಬ ಈಸಿ ಗ್ರಿಪ್ ಇದೆ, ತುಂಬ ಚೆನ್ನಾಗಿ ಗ್ರಿಪ್ ಇದೆ, ಕೈ ನೋವು ಬರೋಲ್ಲ. ನಾನು 2 ಟಾಪ್ನ ಇದು ಇಲ್ದಂಗೆ ಮಾಡಿದೆ. ಇದು ನೋಡಿದ ಮೇಲೆ ಇದು ತೊಗೊಳ್ಳೋಣ ಅಂತ ತರಿಸಿದ್ದೀನಿ. ಇವಾಗ ಒಂದು ಚೈನ್ ಹಾಕಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಈಸಿಯಾಗಿದೆ ಅಂದರೆ ಗ್ರಿಪ್ ಕೂಡ ತುಂಬ ಚೆನ್ನಾಗಿದೆ ಮತ್ತು ಈಸಿ ಮೂಮೆಂಟ್ ಈಸಿಯಾಗಿ ಮೂಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ತರಿಸ್ದೆ. ಅದ್ರ ಜೊತೆಗೆ ಇಷ್ಟೆಲ್ಲ ಪೀಸ್ ಬಂದಿದೆ. 52 ಪೀಸಸ್ ಇದೆ ಇದು. ಥ್ಯಾಂಕ್ ಯು ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ಗೆ. ಬಾಯ್.